नमस्कार वीक्षकरे केके टू न्यूज के स्वागत नानु किरण। श्री भागीरथ महर्षि जयंतोत्सव उपहार समावेश समारंभ हट्टी पट्टणद उपहार समाजद अध्यक्षरद श्रीनिवास मधुश्री गंगाधर नेलगी मत्तु एल्ला पदाधिकारी आयोजिसिद श्री भागीरथ जयंतोत्सव हागू हट्टी पट्टणद श्री आंजनेय देवस्थानदिंद प्रारंभवायितु। सुमारु 151 कुंभगळोंदिगे श्री भागीरथ महर्षियवर भावचित्रवन्न धर्मगुरुगळन्न बंगारद रथदल्लि कोरिसुव मूलक हट्टी पट्टणद मुख्य रस्तेयिंद मेरवणिगे मूलक श्री भागीरथ महर्षि जयंतोत्सवन्न अद्धूरियागि हम्मिकोळ्ळलागितु। भागीरथ महर्षि जयंतोत्सव मत्तु उपहार समावेश समारंभवु हट्टी चिन्नद गणि क्यांप्न लिंगावधूत देवस्थानदल्लि जरुगितु। समावेशवन्न होसदुर्गद भागीरथ पीठद पूज्य डॉक्टर पुरुषोत्तमानंद पुरी स्वामीजिगळु मत्तु मंदकल निजानंद योगाश्रमद पूज्य श्री गुरुबसव राजगुरुगळु सेरिदंते वेदिकेय मेलिन गण्यरु उद्घाटिसिदरु। वेदिकेय मेले गिरीश उपार अध्यक्षरु उपार निगम मंडल बेंगळूरु हट्टी चिन्नद गणि कंपनी अध्यक्षरद मानपाडी वज्जलवरु शासक डीएस होलगेरी जेडीएस मुखंड सिद्धु वाई बंडी उपार समाजद राज्य उपाध्यक्षरागिरुव एजस अमापूर पट्टण पंचायत अध्यक्षे पार्वतीम्म एन मनगुळियवरु एन स्वामी नायकोडी उपार समाजद राज्य महिला अध्यक्षरागिरुव कमला अडिबेप जेडर जिलाध्यक्ष एंकोबा हट्टी समाज अध्यक्षरागिरुव श्रीनिवास मधुश्री बुपनगौड वीरनगौड पाटील लेखिहाळ अमरगुंडप मेटी हट्टी पोलिस ठाणिया इन्स्पेक्टर प्रकाश माळी निंगप्प मनगुडि एंगनगौड गुडदनाळ गुंडपगौड पोलिस पाटील शंकरगौड बळगानूर बाबू नायकोडी सेरिदंते हलवारु समाजद बांधवरु उपस्थितरिद्दरु। वरदी श्रीनिवास मधुश्री केके टू न्यूज हट्टी चिन्नद गणि जयंतिया हमकोट ऊरी तालूक समाज बंदूरी कार्य अलू अण तमर बहुत जयंती मद्वे मंडप ये मनुष्य बरीगू समाज बंदूरी जयंती आचरण नन बहुत सतोष आगे आ सतोषव हंसक हिंदे नम सरकार सरकार यहां मुंदर नम रूर जिले इडी नम कर्नाटक केपीसीसी आयोग अदर नेमक नम सरकार श्रीकांत उपार अदे रीत नम राज्य मंत्रिमंडल पुट्रन शेट्टी बंद हटी बंद नम तूक बंद पुट्रन शेट्टी बहुत मधुवे सदा सीधा मनुष्य नम पक्ष मंत्री कार्यनिर्वहित अदे रीत भागीरथ जयंती नम सरकार मुख्यमंत्री नम सिद्दरामय्य भागीरथ जयंती आचरण मांग अदे रीत उपहार निगम नम सिद्दरामय्य सर अद्वानी समाज के मुंबर सरकार ये नम सिद्दरामय्य सरकार सिद्दरामय्य इडी राज्य उतरदे आसरना यार हिंदूर अंत को नम सरकार उपहार समाज ना मुझे उपरी ना नम समाज उपन्न मुंबरता उपल इडी राज्य कट शक्ति नमल आ शक्तिया सदुपड़ी महापुर राज्य नंबर वन कॉन्ट्राक्टर डीवाई उपार अंत डीवाई उपार आ रीतल बेद्र मनोभवने जो बंदूंत कार्यकलस आलस कार्यवंतग अम्मापुर बेटे भागीरथ महर्षि जयंतोत्सव उपहार समावेश समारंभ
ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತ ಪರಮ ಪೂಜ್ಯ ಶ್ರೀ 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 ಡಾಕ್ಟರ್ ಪುರುಷೋತ್ತಮಾನಂದ ಪುರಿ ಮಹಾಸ್ವಾಮಿಗಳು ಭಗೀರಥ ಪೀಠ ವಸುದುರ್ಗ ಅವರ ಪಾದಗಳಲ್ಲಿ ನಮಸ್ಕರಿಸಿ ಮತ್ತೊಬ್ಬ ಪೂಜ್ಯರಾದಂತ ತುಳಚರ ಬೊಮ್ಮ ಶ್ರೀ ಗುರು ಬಸವ ಮಹಾರಾಜಗುರುಗಳು ಶ್ರೀ ವಿಜಾನಂದ ಯೋಗಾಶ್ರಮ ಮಂದಕಲ್ ಅವರ ಪೂಜಾ ಪಾದಗಳಲ್ಲಿ ನಮಸ್ಕರಿಸಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತ ಸ್ನೇಹಿತರಾದಂತಹ ಶ್ರೀ ಎನ್ ಸ್ವಾಮಿ ನಾಯ್ಕೊಳಿಯವರೇ ಕಾರ್ಯಕ್ರಮದ ಜ್ಯೋತಿಯನ್ನು ಬೆಳಗಿಸುವ ಕಾರ್ಯಕ್ರಮದಲ್ಲಿ ಭಾಗಿಯಾದಂತ ಈ ಕ್ಷೇತ್ರದ ಶಾಸಕರಾದಂತಹ ಡಿ ಎಸ್ ಮುಲಗೇರಿ ಅವರೇ ಉಪ ನಿಗಮದ ಅಧ್ಯಕ್ಷರಾದಂತಹ ಸೋದರ ಶ್ರೀ ಗಿರೀಶ್ ಉಪ್ಪಾರ ಅವರೇ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದಂತಹ ಸೋದರಿ ಶ್ರೀಮತಿ ಪಾರ್ವತಮ್ಮ ನಿಂಗಪ್ಪ ಮನಗುಳಿ ಅವರೇ ಪ್ರಥಮ ದರ್ಜೆ ಗುತ್ತೇದಾರರಾದಂತಹ ಶ್ರೀನಿವಾಸ್ ಎಚ್ ಅಮ್ಮಪ್ಪೂರ್ ಅವರೇ ಕಾಂಗ್ರೆಸ್ ತಾಲೂಕಿನ ಅಧ್ಯಕ್ಷರಾದಂತಹ ಗೌತಮಗೌಡ ಕಡಕಲ್ ಅವರು ಭಾರತೀಯ ಜನತಾ ಪಕ್ಷದ ಮಂಡಲ ಅಧ್ಯಕ್ಷರಾದಂತಹ ವೀರಗೌಡ ಪಾಟೀಲ್ ಐಕಳ್ ಅವರೇ ಪ್ರಥಮ ದರ್ಜೆ ಗುತ್ತೇದಾರರಾದಂತಹ ಅಮರಗುಂಡಪ್ಪ ಮೆಟಿ ಅವರೇ ನಮ್ಮ ಪಕ್ಷದ ಮುಖಂಡರಾದಂತಹ ಶಂಕರಗೌಡ ಬಳಗನೂರು ಅವರೇ ಗುಂಡಪ್ಪಗೌಡ ಪೊಲೀಸ್ ಪಾಟೀಲ್ರೇ ನಿಂಗಣ್ಣ ದೇವಗಿರಿ ಅವರೇ ಪಾಮಯ್ಯ ಮುರಾರಿ ಅವರೇ ನಿಂಗಪ್ಪ ಮರಗುಳಿ ಅವರೇ ವೇದ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಂತಹ ಎಲ್ಲ ನನ್ನ ಅಣ್ಣ ತಮ್ಮಂದಿರೇ ಅಕ್ಕ ತಂಗಿಯರೇ ಎಲ್ಲ ಗುರು ಹಿರಿಯರೇ ಪತ್ರಕರ್ತನಾದ ಸ್ನೇಹಿತರೇ ಇವತ್ತು ಈ ಕಾರ್ಯಕ್ರಮ ನಮ್ಮ ಲಿಂಗಸೂರು ತಾಲೂಕಿನಲ್ಲಿ ಬಹಳ ಪ್ರಾಮುಖ್ಯವಾದಂಥದ್ದು ಮತ್ತು ವಿಶೇಷವಾದಂತಹ ಒಂದು ಇವತ್ತ ರಾಜರುಚಿ ಶ್ರೀ ಭಗೀರಥ ಮಹಾರಾಜ ಜಯಂತ್ಯೋತ್ಸವದ ಕಾರ್ಯಕ್ರಮ ಬಹಳ ಮಹತ್ವದ್ದು. ಈ ಕಾರ್ಯಕ್ರಮವನ್ನು ನಾವು ನೋಡಿದಾಗ ನನಗೆ ಅನಿಸ್ತಾ ಇದೆ, ಬಹುಶಃ ಸಮಾಜ ಇವತ್ತ ಬಹಳ ಇಡೀ ರಾಜ್ಯದಲ್ಲಿ ಒಂದು ಗುಡಿ ಸಮಾಜದಲ್ಲಿರ್ತಕ್ಕಂಥ ಅನೇಕ ವಿಚಾರಗಳನ್ನ ಸಮಾಜ ಯಾವ ರೀತಿ ಸಂಘಟನೆ ಮಾಡಬೇಕು ಪರಮ ಪೂಜೆಯ ಮೂಲಕ ಬರೆಯುವ ಇವೆಲ್ಲ ಒಗ್ಗಟ್ಟಾಗಬೇಕು ಸಮಾಜ. ಇವತ್ತು ಒಗ್ಗಟ್ಟಾದ್ರೆ ಏನ್ ಬೇಕಾದ್ರೂ ಮಾಡ್ತಕ್ಕಂಥ ಶಕ್ತಿ ಉಪ್ಪಾರು ಸಮಾಜಕ್ಕೆ ಇದೆ. ಯಾಕಂದ್ರೆ ಉಪ್ಪಾರು ಊಟ ಮಾಡ್ತೀವಿ ಊಟ ಮಾಡ್ತೀವಿ ಇವತ್ತು ಬಂದಿರತ್ತ ಗಂಗೆಯನ್ನ ಜೊತೆ ನೀರಿಲ್ಲ ಅಂದ್ರೆ ಬದುಕಕ್ಕಾಗಲ್ಲ. ನಾವು ಊಟಕ್ಕೆ ಉಚ್ಚಾಕಿ ಅಂದ್ರೆ ಊಟ ಮಾಡಕ್ಕಾಗಲ್ಲ, ಆ ಸರ್ಪಾರು ಕೂಡ ಊಟ ಮಾಡಕ್ಕಾಗಲ್ಲ. ಹಂಗಾಗಿ ಉಪ್ಪಾರು ತಪಸ್ ಮಾಡಿ ಭಗೀರಥ ಗಂಗೆ ಅಂತಂದ್ರೆ ಉಪ್ಪಾರ ಮಾಡಿ ಏನ್ ಬೇಕಾದ್ರೂ ಮಾಡಬಹುದು. ಈ ರಾಜ್ಯದಲ್ಲಿ ಮೂವತ್ತೆಂಟು ಕ್ಷೇತ್ರದಲ್ಲಿ ನಾವು ನಿರ್ಣಯ ಇದ್ದೀವಿ. ಆದ್ರೆ ಒಗ್ಗಟ್ಟಾಗಬಹುದು, ಒಗ್ಗಟ್ಟಾದ್ರೆ ಯಾರನ್ನ ಬೇಕಾದ್ರೆ ಕೋಲ್ಬಹುದು, ಯಾರನ್ನ ಬೇಕಾದ್ರೆ ಗೆಲ್ಬಹುದು ಅಂತ ಶಕ್ತಿ ಉಪ್ಪಾರ ಸಮಾಜದಲ್ಲಿ ಅಲ್ಲ ಇವೇ. ಯಾಕಂದ್ರೆ ಬಿಹಾರದಲ್ಲಿ ಗೌರವ ಬಂದ್ರೆ ನಮ್ಮ ಕರ್ನಾಟಕದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ನಾವು ಯಾರು ರಾಜಕಾರಣಿಗಳಿರ್ಬಹುದು, ಎಂ ಎಲ್ ಎಗಳು, ಜಿಲ್ಲಾ ಪಂಚಾಯತ್ ಅಧ್ಯಕ್ಷರುಗಳು, ಎಂ ಪಿಗಳು ಇರ್ಬಹುದು. ಯಾಕಂದ್ರೆ ಇವತ್ತು ಕರ್ನಾಟಕ ದೇಶದಲ್ಲಿ ಕಪಿಲ್ ಮುರೇಶ್ವರ ಪಾಟೀಲ್ ಸೆಂಟ್ರಲ್ ಮಿನಿಸ್ಟರ್ ಇದಾರೆ, ಬಿಹಾರ ಗವರ್ನರ್ ಫಾಗು ಚೌಹಾಣ್ ಅವರು ಇದ್ರೆ, ಶ್ರೀಮತಿ ರೇಣುದೇವಿ ಅವರು ಬಿಹಾರ ಉಪಮುಖ್ಯಮಂತ್ರಿ, ಇವತ್ತು ನಮ್ಮ ರಾಜ್ಯ ಮೂರಾಗ್ತಾರೆ ಅಂತ ರಾಜ್ಯದಲ್ಲಿ ಉಪಮುಖ್ಯಮಂತ್ರಿ ಮಾಡಿದ್ದಾರೆ. ಬಹಳಷ್ಟು ಜನ ಗೌರವ ಇದ್ರೆ ಅವರು ನಮ್ಗೆ ಉಂಬಾರೆ, ಮತ್ತೆ ಅಭಿಷೇಕ್ ಪ್ರಮೇಶಿ ಕೆಜಿ ಉದಯ್ ಕುಮಾರ್ ಸಾಗರ್ ಅಂತ ಅವರು ನಂಬಾರೆ, ದೊಡ್ಡ ದೊಡ್ಡ ಸ್ಥಾನದಲ್ಲಿದ್ದಾರೆ. ಹಾಗಾಗಿ ಕರ್ನಾಟಕ ರಾಜ್ಯದಲ್ಲಿ ಯಾಕೆ ನಾವು ಹೇಗಿದ್ದೀವಿ ಅಂದ್ರೆ ನಮ್ಗೆ ಒಗ್ಗಟ್ಟಿಲ್ಲ, ಅಲ್ಲೆಲ್ಲ ಒಗ್ಗಟ್ಟಾಗಿದ್ದಾರೆ ಅವರು. ಹಾಗಾಗಿ ನಾವೆಲ್ಲ ಒಗ್ಗಟ್ಟಾದ್ರೆ ಏನ್ ಬೇಕಾದ್ರೂ ಮಾಡಬಹುದು ಅಂತಕ್ಕಂಥ ಸಾಧ್ಯತೆ ಇವತ್ತು ಭಗೀರಥ ಜಯಂತಿ ಮೂಲಕ ತೋರಿಸಿದ್ರಾ. ಯಾಕಂದ್ರೆ ತುಂಬಾ ಮಾತಾಡೋರು ಕಾಲಾವಕಾಶ ಸಮಯ ಇಲ್ಲ. ನಾನು ಈಗ ನಮ್ಗೆ ಸಂಬಂಧಿತ ಗುರು ವಿ ಸೋಮಣ್ಣ ಅವರು ಹೌಸಿಂಗ್ ಇಂದ ನಮ್ಗೆ 2000 ಮನೆ ಅನುಮೋದನೆ ಮಾಡಿಕೊಟ್ಟಿದ್ರೆ, ಆದ್ರೆ ಉತ್ತರ ಕರ್ನಾಟಕದ 1000 ಮನೆ ಇದೆ, 2008 ಮನೆ ಅನುಮೋದನೆ ಆಗಿದೆ. ನಮಗೆ ನಿನ್ನ ಜೀವ ನಡೆಸಲು ಆರ್ಡರ್ ಮಾಡಿಕೊಡ್ರೆ ಆರ್ಡರ್ ಹೋಗಿದೆ ಇಶ್ಯೂ ಮಾಡಿಕೊಡ್ತೀನಿ ಅಂತ ಹೇಳಿದರೆ, ಮೊನ್ನೆ 25 ಸಮುದಾಯ ಭವನಗಳಿಗೆ 5 ಲಕ್ಷ ಹಾಕೊಡಿದ್ರೆ ನಮಗೆ ಮಾನ್ಯ ಮುಖ್ಯಮಂತ್ರಿಗಳು ಅಂತ ಕೇಳಿದಾಗ, ಮೊನ್ನೆ 3 ವರ್ಷ ಆಯ್ತು ಈ ಭಾಗದಲ್ಲಿ ಒಂದು ಇದಕ್ಕೆ ತರಲು ಬೆಚ್ಚಿ ಅಂತೇಳಿ ನಾನು ಭೇಟಿ ಕೊಟ್ಟಾಗ ಒಂದ್ಸಲ ಬಂದಾಗ 3 ವರ್ಷ ಆಯ್ತು ರೈತ ಸತ್ತು, ನಾನು 5 ಲಕ್ಷ ರೂಪಾಯಿ ಪರಿಹಾರ ಮಾಡಿಕೊಟ್ಟೆ. ಇಲ್ಲಿ ನಮ್ಗೆ ಆನಂದ್ ಕೂಡ ನೇತಿ ಮೇಲಿದ್ದಾರೆ, 5 ಲಕ್ಷ ಅವರಿಗೆ ಪರಿಹಾರವನ್ನು ಬರತರ ಮಾಡಿಕೊಟ್ಟು, ಮೊನ್ನೆ ಏನೋ ಸಣ್ಣ ಪುಟ್ಟ ಲೋಪದೋಷ ನಡೆದಿರ್ತವೆ ಸಮಾಜದವರು, ನೀವೆಲ್ಲ ಒಗ್ಗಟ್ಟಾಗಿ ಇಲ್ಲಿ ಎಲ್ಲ ಒಗ್ಗಟ್ಟಿದ್ದಾರೆ. ಬಹಳ ಪ್ರೀತಿ ಅಭಿಮಾನ ತೋರಿಸಿದ್ರು ಉತ್ತರ ಕರ್ನಾಟಕದ ಜನ. ಇವತ್ತು ಪ್ರೀತಿಯಲ್ಲಿ ಏನೇನು ಕೂಡ ಅವ್ರ ಮನೆ ಕರೆದು ಒಂದು ಚಾ ಕೊಟ್ಟು ಒಂದು ಚಾ ಹಾಕಿ ಹಾರಾಕಿ ಅಭಿನಂದನೆ ಮಾಡಿ ಗೌರವ ಕೊಡ್ತಾರ. ಅದ್ರ ಮುಂದೆ ಈ ಜಗತ್ತಲ್ಲಿ ಯಾವ್ದು ಬೇಡ ಅಂತ ಮಾತನ್ನ ಹೇಳಿ
ಉತ್ತರ ಕರ್ನಾಟಕದ ಜನ ಹೃದಯದಲ್ಲಿ ಪ್ರೀತಿಯಲ್ಲಿ ಬಹಳ ಶ್ರೀಮಂತಿಕೆ ಜನ ಅಂತ ಮಾತನಾಡಿ ನಾನು ಯಾಕಂದ್ರೆ ಮುಂದೆ ನಾಳೆ ತಿರುಪತಿ ನಮ್ಮ ಎಲಕ್ಕೆ ಒಂದು ನಾಳೆ ಉತ್ತರ ಬರೋದ್ರಿಂದ ಅವ್ರ ಜೊತೆಗೆ ನಾನು ತಿರುಪತಿಗೆ ಹೋಗ್ಬಿಡೋದು ನಾಳೆ ಹಾಗಾಗಿ ದಯಮಾಡಿ ನಮ್ಮ ಪಾಪ ಪೂಜೆಯಲ್ಲಿ ಮನೆ ಮಾಡಿ ಎಲ್ಲರಿಗೂ ಕೂಡ ನಿಮ್ಮೆಲ್ಲರಿಗೂ ಕೂಡ ಮರಣಕ್ಕೆ ನಾನು ಹೋಗೋದಿಕ್ಕೆ ಅವಕಾಶ ಮಾಡ್ಕೊಡ್ಬೇಕು ಅಂತ ಹೇಳಿ ಯಾಕಂದ್ರೆ ನಿನ್ನೆ ರಾತ್ರಿ ಬಂದ್ರೆ ಇಲ್ಲೇ ಇದೇ ಈಗ ಹೋಗಿ ನಾನು ತಿರುಪತಿ ಹೋಗಿದೆ ಹಾಗಾಗಿ ಯಾರು ಭಕ್ತರು ದಯಮಾಡಿ ನಮ್ಮ ಪರಮ ಪೂಜರು ಕೂಡ ಪಾದರಿಗೆ ಅದನ್ನು ಹೇಳಿ ನಮಸ್ಕರಿಸಿ ಅವರಿಗೆ ಪರ್ಮಿಷನ್ ತಾಯಿದ್ದೀನಿ ನೀವು ಕೂಡ ಎಲ್ಲ ಪರ್ಮಿಷನ್ ಕೊಟ್ಟಿರ ಅಂತ ಹೇಳ್ಕೊಂಡು ನಾನು ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಪಟ್ಟಿಯ ಜನತೆಗೆ ಪಟ್ಟಿಯ ಚಿನ್ನದ ಇವತ್ತೆಲ್ಲ ಹೇಳಿದ್ರು. ಇವತ್ತು ಶಿಕ್ಷಣ ಈ ಹೈದರಾಬಾದ್ ನಾಟಕ ಹಿಂದುಳು ವರ್ಗ ಹಿಂದುಳು ವರ್ಗ ಅಂತ ಅಂತಾರೆ. ಇವತ್ತು ಆಗ ಪರ್ವತನಾಥ ಗುರುಗಳು ಮಾತಿಂದ ತಾವೆಲ್ಲ ತಿಳ್ಕೊಂಡಿದ್ರು. ಇವತ್ತು ಶಿಕ್ಷಣ ಎಂದ ತಾಯಂದ್ರು ಬಹಳ ಜನರು ತಾಯಂದ್ರು ಪಾಲಕರು ಸಹಕಾರ ಬಹಳ ಬೇಕು ಮಕ್ಕಳಿಗೆ. ಇವತ್ತು ಗುರುಗಳು ವಿದ್ಯಾಪೀಠ ದೊಡ್ಡ ಮಟ್ಟದಲ್ಲಿ ಎಲ್ಲ ಪದವಿ ಎಲ್ಲ ಕಾಲೇಜು ಸಂಸ್ಥೆಗಳು ಇದಾವಂತ ಹೇಳಿದ್ರು ಗುರುಗಳು. ಆ ಗುರುಗಳು ಈ ಮಾರ್ಗದರ್ಶನದಲ್ಲಿ ತಾವೆಲ್ಲ ಬಡ ಮಕ್ಕಳನ್ನ ಹಿಂದುಳಿದವರ ಮಕ್ಕಳನ್ನ ಕಟ್ಟೆ ಕಡೆ ಇದ್ದಂತ ವಿದ್ಯಾವಂತ ಮಕ್ಕಳನ್ನ ಗುರುತಿಸಿ ಆ ಮಟ್ಟಕ್ಕೆ ತಲುಪಿಸಿದರೆ ಅದು ಒಂದು ದೊಡ್ಡ ಒಂದು ಕೊಡುಗೆ. ಅದೇ ರೀತಿ ತಾವು ಸಮಾರಂಭದಲ್ಲಿ ಎಲ್ಲರಿಗೂ ಮಾತಾಡಲಿಕ್ಕೆ ಅವಕಾಶ ಸಿಗಲಿಲ್ಲ. ಎಷ್ಟೊಂದು ವಿಚಾರಗಳಿದ್ದಾವೆ. ನಮ್ಮ ರಾಜಗುರು ಗುರುಬಸವ ಮಹಾಸ್ವಾಮಿಗಳು ಸಾಕಷ್ಟು ನಿಮ್ಮ ಎಲ್ಲ ಜೀವನಕ್ಕೆ ಬೇಕಾದಂತಹ ಅತ್ಯಮೂಲ್ಯವಾದಂತಹ ವಿಚಾರಗಳನ್ನ ಎಲ್ಲರಿಗೂ ಎಳೆಯಾಳಿಯಾಗಿ ಬಿಡಿಸಿ ಹೇಳಿದ್ರು. ರಾಜಕಾರಣಿಗಳಿರಲಿ ಅಧಿಕಾರಿಗಳಿರಲಿ ಕಾರ್ಮಿಕರಿರಲಿ ರೈತರಿರಲಿ ಮಕ್ಕಳಿರಲಿ ದೊಡ್ಡವರಿರಲಿ ಎಲ್ಲರಿಗೂ ನಿಮ್ಮೆಲ್ಲರಿಗೂ ಮನಮುಟ್ಟುವಂತೆ ಎಲ್ಲ ವಿಚಾರಗಳನ್ನು ನಿಮಗೆ ತಿಳಿಸಿಕೊಟ್ರು. ಈ ವಿಚಾರವೆಲ್ಲ ನೀವು ತಿಳ್ಕೋಬೇಕು ಅಂತ ಹೇಳಿದ್ರೆ ನಮ್ಮ ಹಿಂದುಳಿದ ಜನಾಂಗಗಳಲ್ಲಿ ಒಂದು ಕೊರತೆ ಕೊಜ್ಜಲ್ ಅವರೇ ಸಮಾರಂಭಗಳಲ್ಲಿ ಕುಳಿತು ಕೇಳುವಂತಹ ಪರಿಪಾಠ ರೂಢಿಸಿಕೊಳ್ಳಲಿಲ್ಲ. ನಮ್ಮಲ್ಲಿ ಏನ್ ಮಾಡ್ತೇವೆ, ಜೋರಾಗಿ ಕುಣಿತೇವೆ, ಕುಪ್ಪಳಿಸ್ತೇವೆ, ಸಮಾರಂಭದಲ್ಲಿ ಜೈಕಾರ ಹಾಕ್ತೇವೆ, ಮೆರವಣಿಗೆ ಮಾರ್ಗ ಮುಗಿಸಿಕೊಂಡು ಹೊರಟ್ಬಿಡ್ತೇವೆ. ಅದನ್ನೇ ಸ್ವಾಮೀಜಿಯವರು ಹೇಳಿದ್ದು. ಕುಂಭವರ್ತರಿ ಒಳ್ಳೆಯದು, ಭಕ್ತಿಯನ್ನ ಸಮರ್ಪಣೆ ಮಾಡಿದ್ರೆ ಎಲ್ಲವೂ ಸರಿ, ಆದ್ರೆ ಒಂದು ಇದ್ದಿಮಿತಿಯಲ್ಲಿರ್ಬೇಕು. ಅವ್ರು ಹೇಳುವಂತಹ ಕೆಲವೊಂದು ಸೂಕ್ಷ್ಮ ವಿಚಾರಗಳನ್ನ ನೀವು ಗಮನಿಸಬೇಕು. ನಹಿ ಜ್ಞಾನೇನ ಸದೃಶ್ಯಂ ಅಂತ ಹೇಳ್ತದೆ. ಜ್ಞಾನಕ್ಕಿಂತ ಮಿಗಿಲಾದ ಅಮೂಲ್ಯ ವಸ್ತು ಜಗತ್ತಿನಲ್ಲಿ ಯಾವುದೂ ಇಲ್ಲ ಅಂತೇಳಿ ಅಂತ ಜ್ಞಾನವನ್ನು ಪಡೆದಂತವರೆಲ್ಲರೂ ಸಹ ಬಾಕಿ ಎತ್ತರಕ್ಕೆ ಬೆಳೆದು ಹೋದ್ರು. ಆದ್ರೆ ಜ್ಞಾನವನ್ನ ತೆಗೆದುಕೊಳ್ಳಲಾಗದಂತವರು ನಾವೆಲ್ಲರೂ ಸಹ ಬಹಳಷ್ಟು ಹಿಂದುಳಿದಿದ್ದೇವೆ. ಎಲ್ಲರೂ ಹಿಂದುಳಿದಿದ್ದೇವೆ ಹಿಂದುಳಿದಿದ್ದೇವೆ ಅಂತ ಹೇಳಿದ್ರೆ ಹಿಂದುಳಿದ ಕಾರಣ ಏನು ಅಂತ ಹುಡುಕಿದ್ರೆ ಅದ ನಮ್ಮ ಅನೇಕ ತಪ್ಪುಗಳಿಂದಾಗಿ ನಾವು ಹಿಂದುಳಿದಿದ್ದೇವೆ. ಬೇರೆಲ್ಲ ಕಾರಣಗಳು ಇರಬಹುದು, ಅವೆಲ್ಲ ಕಾರಣಗಳ ಜೊತೆಯಲ್ಲಿ ನಾವು ಎಚ್ಚೆತ್ತುಕೊಳ್ಳದೇ ಇದ್ದಾಗ, ನಾವು ಅದರ ಬಗ್ಗೆ ಜಾಗೃತಿ ಆಗದೇ ಇದ್ದಾಗ ಯಾವ್ದೇವರು ಬೇರೆ ನಿಮ್ಮನ್ನ ಉದ್ದಾರ ಮಾಡ್ಲಿಕ್ಕಾಗಲ್ಲ. ಅದಕ್ಕೆ ಅವರು ಹೇಳಿದ್ದು ನಿಮ್ಮ ಉದ್ದಾರ ನಿಮ್ಮ ಕೈಲೇ ಇದೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ವೆಂಕಟ ಅಂಬೇಡ್ಕರ್ ಹೇಳ್ತಾರೆ, ನಿನ್ನ ಭವಿಷ್ಯದ ಶಿಲ್ಪಿ ನೀನೇ ಆಗ್ಬೇಕು. ಯಾರೋ ನಿನ್ನ ಉದ್ದಾರ ಮಾಡ್ತಾರೆ, ಯಾರೋ ನಿನ್ನ ಮೇಲಕ್ಕೆತ್ತಾರೆ ಅಂತ ಕಾದು ಕುಳ್ಕೊಳ್ಬೇಡ, ನಿನ್ನ ಆತ್ಮೋದ್ಧಾರವನ್ನ ನೀನೇ ಮಾಡ್ಕೋ ಅಂತ ಹೇಳಿದ್ರು. ಆ ದೃಷ್ಟಿಯಿಂದ ಇವತ್ತು ವಿಚಾರವನ್ನು ಮಾಡಬೇಕು, ಜ್ಞಾನವನ್ನು ನಮ್ಮದಾಗಿಸ್ಕೋಬೇಕು. ಹಾಗಾಗಿ ಇವತ್ತು ಅನೇಕ ಜನರು ಮಾತಾಡಲಿಕ್ಕೆ ಸಮಯ ಸಿಗಲಿಲ್ಲ. ಅವರೆಲ್ಲ ಸಮಾಜ ಉದಾಹರಣೆಗಾಗಿ ನಿಮಗೆ ಯಾರಾದ್ರೂ ಸಿಕ್ಕರೆ ಒಬ್ಬ ತನ್ನ ಒಳ್ಳೆದ ಮನುಷ್ಯ ತನ್ನ ಒಳ್ಳೆದ ಜೀವಿಸಿರ್ತಕ್ಕಂತ ಕೂಲಿ ಮಾಡಿರ್ತಕ್ಕಂತ ಮನುಷ್ಯ ಈ ಕ್ಷೇತ್ರಕ್ಕೆ ಬಂದು ಎರಡು ಸಾರಿ ಶಾಸಕನಾಗಿ ಬಂಗಾರದ ಗಣಿಗಿನ ಅಧ್ಯಕ್ಷ ಆಗ್ತಾನ ನೋಡು ಯಾರು ನಿಮ್ಮ ಮಾನ ಪ್ರಜಲ್ಲವರು. ಇಂತ ಎದರಿಂದ ಪ್ರಯತ್ನ ಪ್ರಯತ್ನದಿಂದ ಪರಿಶ್ರಮದಿಂದ ಬಂದಿರತಕ್ಕಂತ ಇದು ಕೊಡುಗೆ ಈಗ ಪರಿಶ್ರಮದಿಂದ ಯಾರಾದ್ರೂ ಪ್ರಯತ್ನದ ಮೇಲಕ್ಕೆ ಹೋಗಿದ್ರಪ್ಪ ಅಂದ್ರೆ ಅದಕ್ಕೆ ಎದುರಿಡ್ತಾರ ಭಗೀರಥ ಪ್ರಯತ್ನ ಭಗೀರಥ ಪ್ರಯತ್ನ. ಅವಾಗ ನಮ್ಮ ಕುಲದೇವರ ಹೆಸರು ಇದಾಗಿತ್ತು ಈ ಕ್ಷಣದ ಸುದ್ದಿ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ KK2 News.